ಹೂಗಳ ಅಹಂಕಾರ ಮಕ್ಕಳ ಕತೆ. ಒಂದು ಸುಂದರವಾದ ತೋಟದಲ್ಲಿ ಹಲವು ಬಣ್ಣ ಬಣ್ಣದ ಹೂಗಳು ಬೆಳೆದು ನಿಂತಿದ್ದವು. ಗುಲಾಬಿ, ಜಾಸ್ಮಿನ್, ಸೂರ್ಯಕಾಂತಿ, ತಾವರೆ, ಚಿಕ್ಕ ಚಿಕ್ಕ ಕಾಡುಹೂಗಳು, ಆಲ್ ಟುಗೆದರ್ ಅದು ಒಂದು ಕಾರ್ಟೂನ್ ತೋಟದಂತೆ ಕಾಣುತ್ತಿತ್ತು. ಎಲ್ಲ ಹೂಗಳು ಮಾತಾಡುತ್ತಿದ್ದವು, ನಗುತ್ತಿದ್ದವು. ಆ ತೋಟದಲ್ಲಿ ಗುಲಾಬಿ ಹೂ ಮಾತ್ರ ತುಂಬಾ ಅಹಂಕಾರದಿಂದಿತ್ತು. ನಾನೇ ಈ ತೋಟದ ರಾಣಿ. ನನ್ನಷ್ಟು ಸುಂದರವಾದ ಹೂ ಬೇರೆಯಿಲ್ಲ ಎಂದು ಅದು ದಿನವೂ ಹೆಮ್ಮೆಪಡುತ್ತಿತ್ತು. ಜಾಸ್ಮಿನ್ ಹೂ ಮೃದುವಾಗಿ ಹೇಳಿತು, ಗುಲಾಬಿಯೇ, ಎಲ್ಲರೂ ಸುಂದರರು. ಪ್ರತಿಯೊಬ್ಬರಲ್ಲೂ ಒಳ್ಳೆಯ ಗುಣ ಇದೆ. ಗುಲಾಬಿ ನಕ್ಕು ಉತ್ತರಿಸಿತು, ನಿನ್ನ ಸೌಂದರ್ಯ ಯಾರಿಗೂ ಕಾಣುವುದಿಲ್ಲ, ನನ್ನನ್ನೇ ಎಲ್ಲರೂ ಮೆಚ್ಚುತ್ತಾರೆ. ಚಿಕ್ಕ ಕಾಡುಹೂಗಳು ಇದನ್ನು ಕೇಳಿ ದುಃಖಪಟ್ಟವು. ನಾವು ಚಿಕ್ಕವರು ಅಂತ ನಮಗೆ ಬೆಲೆ ಇಲ್ಲವೇ ಎಂದು ಅವು ಪರಸ್ಪರ ಮಾತನಾಡಿಕೊಂಡವು. ಒಂದು ದಿನ ಬಿಸಿಲು ತುಂಬಾ ಜೋರಾಗಿತ್ತು. ನೀರು ಕಡಿಮೆ ಆಯಿತು. ತೋಟದ ಹೂಗಳು ಒಣಗಲು ಶುರುಮಾಡಿದವು. ಗುಲಾಬಿ ಮಾತ್ರ ತನ್ನ ಅಹಂಕಾರದಿಂದ ಇನ್ನೂ ನಿಂತುಕೊಂಡೇ ಇತ್ತು. ಅದೇ ಸಮಯದಲ್ಲಿ ಒಂದು ಮಗು ತೋಟಕ್ಕೆ ಬಂತು. ಅದು ಚಿಕ್ಕ ಕಾಡುಹೂಗಳನ್ನು ನೋಡಿ ಖುಷಿಯಿಂದ ಹೇಳಿತು, ಅಮ್ಮ, ಎಷ್ಟು ಕ್ಯೂಟ್ ಹೂಗಳು! ಇವನ್ನೇ ನಾನು ಪುಸ್ತಕದಲ್ಲಿ ಇಡ್ತೀನಿ. ಗುಲಾಬಿ ಇದನ್ನು ನೋಡಿ ಆಶ್ಚರ್ಯಪಟ್ಟಿತು. ನನ್ನನ್ನೇ ಯಾರೂ ನೋಡಲಿಲ್ಲವೇ ಎಂದು ಅದು ಬೇಸರಗೊಂಡಿತು. ಸ್ವಲ್ಪ ಸಮಯದ ನಂತರ ಮಳೆ ಬಂತು. ಮಳೆ ನೀರಿನಿಂದ ಎಲ್ಲ ಹೂಗಳು ಮತ್ತೆ ತಾಜಾ ಆಯಿತು. ಚಿಕ್ಕ ಹೂಗಳು ಮಣ್ಣಿಗೆ ಹತ್ತಿಕೊಂಡು ಬಲವಾಗಿ ನಿಂತವು. ಆದರೆ ಅಹಂಕಾರದಿಂದಿದ್ದ ಗುಲಾಬಿ ಮಳೆಗಾಳಿಗೆ ತಲೆ ಬಾಗಿಸಲಿಲ್ಲ. ಅದರ ಕಾಂಡ ಮುರಿದು ಬಿತ್ತು. ಗುಲಾಬಿ ದುಃಖದಿಂದ ಅತ್ತು ಹೇಳಿತು, ನನ್ನ ಅಹಂಕಾರವೇ ನನ್ನ ದುರ್ಬಲತೆ ಆಯಿತು. ಅಂದು ಜಾಸ್ಮಿನ್ ಹೂ ಮೃದುವಾಗಿ ಉತ್ತರಿಸಿತು, ಅಹಂಕಾರ ಇದ್ದರೆ ಸೌಂದರ್ಯವೂ ನಿಲ್ಲುವುದಿಲ್ಲ, ವಿನಯ ಇದ್ದರೆ ಎಲ್ಲರೂ ಪ್ರೀತಿಸುತ್ತಾರೆ. ಆ ದಿನದಿಂದ ಗುಲಾಬಿ ಬದಲಾಗಿತು. ಎಲ್ಲ ಹೂಗಳೊಂದಿಗೆ ಸ್ನೇಹದಿಂದ ಮಾತನಾಡಿತು. ತೋಟ ಮತ್ತೆ ಸಂತೋಷದಿಂದ ತುಂಬಿತು.